ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಯಾರ್ಯಾರು ಹೊಸದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಂದರೆ ನಾನಿವತ್ತು ಕೋಲ್ಡಿಗೆ ಮನೆ ಮದ್ದು ಹೇಳ್ತಿದ್ದೀನಿ, ಕಷಾಯ ಹೇಗೆ ಮಾಡಬೇಕು ಅಂತ. ಫಸ್ಟು ಒಂದು ಶುಂಠಿ ತೊಗೊಳ್ಳಿ. ಶುಂಠಿ ಸ್ವಲ್ಪ ಹಸಿ ಶುಂಠಿನೇ ತೊಗೊಳ್ಳಿ. ಹಸಿ ಶುಂಠಿನ ಅದರಲ್ಲಿ ಒಂದು ಚಿಕ್ಕದೊಂದು ಪೀಸ್ ತೊಗೊಂಡ್ರೆ ಸಾಕು. ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ಹೀಟ್ ಆಗಿಬಿಡುತ್ತೆ. ಸೊ ಸ್ವಲ್ಪ ಚಿಕ್ಕ ಪೀಸ್ನ ಹಸಿ ಶುಂಠಿನ ತೊಗೊಂಡ್ಬಿಟ್ಟು ಅದನ್ನ ನೀಟಾಗಿ ವಾಶ್ ಮಾಡಿಕೊಂಡು ಮೇಲ್ಗಡೆ ಸಿಪ್ಪೆ ತೆಗೆದುಬಿಟ್ಟು ಒಂದು ಚಿಕ್ಕದೊಂದು ಪೀಸ್ ಕಟ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಬೇಕಾಗಿರೋದು ಇದು ಅರಿಶಿನ ಪುಡಿಗೆ ಏನಂದರೆ ಇದು ಆ್ಯಂಟಿ ಆಕ್ಸಿಡೆಂಟಾಗಿ ಆ್ಯಕ್ಟ್ ಮಾಡುತ್ತೆ. ಸೊ ಅರಿಶಿನ ಪುಡಿನ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಹಾಕಿದರೆ ಸಾಕು. ಏನಂದರೆ ಒಬ್ಬೊಬ್ಬರಿಗೆ ಕಹಿ ಫೀಲ್ ಆಗುತ್ತೆ. ಅರಿಶಿನ ಪುಡಿ ಹಾಕೋದ್ರಿಂದ ಸ್ವಲ್ಪ ಕಹಿ ಆಗುತ್ತೆ. ಸೊ ಯಾರಿಗೆ ಕಹಿ ಇರೋದನ್ನೆಲ್ಲ ಕುಡಿಯೋಕ್ಕಾಗಲ್ಲ ಅವರು ಬೇಕಿದ್ರೆ ಒಂದು ಅರ್ಧ ಚಮಚದಷ್ಟು ಹಾಕೋ ಬದಲು ಸ್ವಲ್ಪ ಒಂದು ಚಿಟಿಕೆಯಷ್ಟು ಹಾಕಿ. ಏನಂದರೆ ಇದು ಕಷಾಯ ಮಾಡ್ತಿರೋದು. ಸೊ ಹಾಗಾಗಿ ಕಷಾಯ ಮಾಡಬೇಕಿದ್ರೆ ಏನಂದರೆ ತಕ್ಷಣ ಕುಡಿಬೇಕು. ಅದನ್ನು ಇಟ್ಬಿಟ್ಟು 2 ಗಂಟೆ ಆದಮೇಲೆ ಕುಡಿತೀವಿ, ಆ ಥರ ಎಲ್ಲ ಮಾಡಬಾರ್ದು. ಯಾವಾಗಲೂ ಅಷ್ಟೇ ನಾವು ಕಷಾಯನ ಮಾಡಿದ ತಕ್ಷಣ ಕುಡಿಬೇಕು. ಸೊ ಆಮೇಲೆ ಜೀರಿಗೆ ಏನಂದರೆ ನಿಮಗೆ ಈಗ ಶುಂಠಿ ಎಲ್ಲ ಹಾಕೋದ್ರಿಂದ ಸ್ವಲ್ಪ ಹೀಟ್ ಆಗುತ್ತೆ ಬಾಡಿ. ಸೊ ಹಾಗಾಗಿ ಸ್ವಲ್ಪ ಜೀರಿಗೆ ಹಾಕೋದ್ರಿಂದ ಬ್ಯಾಲೆನ್ಸ್ ಮಾಡುತ್ತೆ ಅದು. ಸೊ ಹಾಗಾಗಿ ಒಂದು 4 ಕಾಳು ಜೀರಿಗೆ ಹಾಕಬೇಕು. ಆಮೇಲೆ ಕಾಳು ಮೆಣಸು, ನೀವು ಇದಕ್ಕೆ ಮೆಣಸು ಅಂತೀರ ಅಂದ್ಕೊತೀನಿ. ಸೊ ನಾವು ಕಾಳು ಮೆಣಸು ಅಂತೀವಿ. ಕಾಳು ಮೆಣಸಿಗೆ ಒಂದು 5ರಿಂದ 6 ಕಾಳು ಮೆಣಸನ್ನ ಹಾಕಬೇಕು. 5 ಮತ್ತು 5ರಿಂದ 6 ಕಾಳು ಮೆಣಸು, ಆಮೇಲೆ ಜೀರಿಗೆ, ಆಮೇಲೆ ಶುಂಠಿನ ಹಾಕ್ಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡಬೇಕು. ಮತ್ತು ಈ ವಿಳೆದೆಲೆ ಹಾಕಬೇಕಂದ್ರೆ ಇದನ್ನು ಸ್ವಲ್ಪ ಕಹಿ ಇರುತ್ತೆ. ಸೊ ಯಾರಿಗೆ ಕಹಿ ಕುಡಿಯೋಕ್ಕಾಗಲ್ಲ ಅವರು ಇದರಲ್ಲಿ ಒಂದು ಅರ್ಧ ವಿಳೆದೆಲೆ ಹಾಕಿದರೆ ಸಾಕು. ನಾನೇ ಫುಲ್ ವಿಳೆದೆಲೆ ಹಾಕ್ತಾಯಿದ್ದೀನಿ. ಆಮೇಲೆ ಉಪ್ಪಲ್ಲಿ ಇದು ದೊಡ್ಡ ಉಪ್ಪು ಹಾಕಿ, ಸಣ್ಣ ಉಪ್ಪುಕ್ಕಿಂತ ಇದು ಸ್ವಲ್ಪ ದೊಡ್ಡದು ಬರುತ್ತೆ ಅಲ್ವ ಉಪ್ಪು, ಅದು ಹಾಕಿದರೆ ಕಲ್ಲುಪ್ಪು, ಅದು ಒಳ್ಳೆಯದು. ಅದು ಸ್ವಲ್ಪ ಹಾಕಿದರೆ ಸಾಕು. ಯಾರಿಗೆ ಉಪ್ಪು ಬೇಡ ಅಂತ ಅಂದ್ಕೊಳ್ತೀರೋ ಅವ್ರು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಇದು ಹಾಕಬೇಕು, ಇದನ್ನ ಬೆಲ್ಲ ಹಾಕಿದರೆ ಆಯಿತು. ಆಮೇಲೆ ಶುಂಠಿ ನೋಡಿ ಇಷ್ಟು ದೊಡ್ಡದೊಂದು ಚಿಕ್ಕ ಪೀಸ್ ಹಾಕಿದ್ದೀನಿ ಶುಂಠಿ. ಆಮೇಲೆ ಅದಕ್ಕೆ ಒಂದು 5ರಿಂದ 6 ಕಾಳು ಮೆಣಸು, ಆಮೇಲೆ ಒಂದು 5ರಿಂದ 6 ಸಾಕು ಕಾಳು ಮೆಣಸು, ಅದಕ್ಕಿಂತ ಜಾಸ್ತಿ ಬೇಡ, ಯಾಕಂದರೆ ಹೀಟ್ ಆಗಿಬಿಡುತ್ತೆ. ಆಮೇಲೆ ಜೀರಿಗೆ ಒಂದು ಸ್ವಲ್ಪ ಹಾಕಿಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡಬೇಕು. ನೋಡಿ ಹಾಕಿದ್ದೀನಿ ಎಲ್ಲದನ್ನು. ಆಮೇಲೆ ಅದನ್ನು ನೀಟಾಗಿ ಪೇಸ್ಟ್ ಮಾಡ್ಕೋಬೇಕು. ಯಾಕಂದರೆ ಚೆನ್ನಾಗಿ ಪೇಸ್ಟ್ ಮಾಡಿದ್ರೆ ನಮಗೆ ಅಲ್ಲಿ ಅದ್ರದ್ದು ಅಂಶನೆಲ್ಲ ನೀಟಾಗಿ ಬಿಡುತ್ತೆ. ಒಂದು ಗ್ಲಾಸ್ ನೀರಲ್ಲಿ ಹಾಕಿ ನಾವು ಕುದಿಸಿದ್ರೆ ಅದು ನೀಟಾಗಿ ಅದರಲ್ಲಿ ಏನು ಅಂಶ ಇರುತ್ತೆ ಅದನ್ನೆಲ್ಲ ನೀಟಾಗಿ ಬಿಡುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ವಿಳ್ಯದೆಲೆನ ಹಾಕಬೇಕು. ವಿಳ್ಯದೆಲೆ ಹಾಕಬೇಕಿದ್ರೆ ಹೇಗೆ ಅಂದರೆ ಈಗ ಪೇಸ್ಟ್ ಆಗಿದೆ ನೋಡಿ, ಈ ಥರ ಪೇಸ್ಟ್ ಮಾಡ್ಕೋಬೇಕು. ಕೊನೆಗೆ ವಿಳ್ಯದೆಲೆ ಹಾಕಬೇಕು. ವಿಳ್ಯದೆಲೆಯಲ್ಲಿ ಫಸ್ಟ್ ತೊಟ್ಟುನು ಈ ಥರ ಹಾಕಬೇಕು. ತೊಟ್ಟು ಅದು ತುಂಬ ಇಂಪಾರ್ಟೆಂಟು. ಜಸ್ಟ್ ತೊಟ್ಟು ಹಾಕಿ, ಯಾರಿಗೆ ವಿಳ್ಯದೆಲೆ ಸ್ವಲ್ಪ ಸುಟ್ಟ ಹಾಗೆ ಫೀಲ್ ಆಗುತ್ತೆ ಅಂದರೆ ಅದನ್ನು ಜಸ್ಟ್ ತೊಟ್ಟೊಂದು ಹಾಕಿದರೂ ಸಾಕು. ಅದನ್ನು ನೀಟಾಗಿ ಪೇಸ್ಟ್ ಮಾಡಿಕೊಂಡು ಕೊನೆಗೆ ನೀರನ್ನ ಕುದಿಯೋಕೆ ಇಡಬೇಕು. 1 ಗ್ಲಾಸ್ ಅಂದರೆ ನಿಮಗೆ ಕಷಾಯ ಬೇಕು ಅಂದರೆ ಚಿಕ್ಕ ಕಪ್ಪಲ್ಲಿ ಅದಕ್ಕೆ 2 ಗ್ಲಾಸಷ್ಟು ನೀರನ್ನ ಹಾಕಬೇಕು. ಇಲ್ಲಿ 2 ಗ್ಲಾಸಷ್ಟು ನೀರು ಹಾಕಿಬಿಟ್ಟು ನಾವೀಗೇನು ಪೇಸ್ಟ್ ಮಾಡಿದ್ವಿ ಅದನ್ನು ಇಲ್ಲಿ ಹಾಕಬೇಕು. ಹಾಕಿಬಿಟ್ಟು ಬಾಯ್ಲ್ ಮಾಡೋಕ್ಕೆ ಇಡಬೇಕು. ಇದಕ್ಕೆ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕಬೇಕಾಗತ್ತೆ. ಆಮೇಲೆ ಸ್ವಲ್ಪ ಉಪ್ಪು, ಎರಡನ್ನೂ ಹಾಕಿಬಿಟ್ಟು, ನಿಮ್ಗೆ ಉಪ್ಪು ಯಾರಿಗಿಷ್ಟ ಇಲ್ಲ ಅಂದರೆ ಸ್ವಲ್ಪ ಉಪ್ಪು ಯಾರ್ಯಾರು ಕುಡಿಯೋಕೆ ಇಷ್ಟ ಆಗಲ್ಲ, ಸ್ವೀಟಿಂದ ಕಷಾಯ ಇಷ್ಟ ಆಗುತ್ತೆ, ಒಬ್ಬೊಬ್ಬರಿಗೆ ಉಪ್ಪಿನ ಕಷಾಯ ಇಷ್ಟ ಆಗಲ್ಲ. ಸೊ ಆವಾಗ ಏನು ಮಾಡಬೇಕಂದ್ರೆ ಉಪ್ಪು ಸ್ವಲ್ಪ ಹಾಕ್ಬಿಟ್ಟು, ಉಪ್ಪು ಆಮೇಲೆ ಯಾಕಂದರೆ ಸ್ವಲ್ಪನಾದ್ರು ಉಪ್ಪು ಹಾಕಬೇಕು. ಯಾಕಂದರೆ ಗಂಟಲಲ್ಲಿ ಬ್ಯಾಕ್ಟೀರಿಯಾ ಎಲ್ಲ ಇದ್ದರೆ ಅದನ್ನೆಲ್ಲ ಸಾಯಿಸುತ್ತೆ. ಸೊ ಹಾಗಾಗಿ ನಾವು ಉಪ್ಪನ್ನ ಹಾಕಬೇಕು. ಸ್ವಲ್ಪ ಹಾಕಿದರೂ ನಡೆಯುತ್ತೆ. ಸ್ವಲ್ಪ ಬೆಲ್ಲ ಬೇಕಾದರೆ ಅದು ಆಪ್ಷನಲ್ಲು. ಯಾರಿಗೆ ಉಪ್ಪು ಇಷ್ಟ ಆಗಲ್ಲ ಅವರು ಬೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡಬೇಕಿದ್ದು. ಬಾಯ್ಲ್ ಆಗಬೇಕಂದ್ರೆ ಹಿಂಗೆ 2 ಲೋಟ ನೀರು ಹಾಕಿದ್ದೀವಿ, ಅದು
ಆದರೂ ಅರ್ಧ ಪೋರ್ಷನ್ನಷ್ಟು ಬರಬೇಕಂದ್ರೆ 2 ಲೋಟದಿಂದ 1 ಲೋಟ ಬರಬೇಕು. ಅಷ್ಟು ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಅದು ನೀಟಾಗಿ ಬಾಯ್ಲ್ ಆದಮೇಲೆ ನಾವು ಸೋಸಬೇಕು. ಅದನ್ನು ಫುಲ್ಲು ಸೋಸಿದ ಮೇಲೆ ಅದ್ರದ್ದು ಅಂಶ ಎಲ್ಲ ಫುಲ್ಲು ನೀರೊಳಗೆ ಬಿಟ್ಟಿರುತ್ತೆ. ಸೊ ನಾವು ನೀಟಾಗಿ ಈಗ ಸೋಸಿಬಿಟ್ಟು ಇದನ್ನು ಕುಡಿದ್ರೆ ಎಂಥ ಕೆಮ್ಮಿರಲಿ, ಥಂಡಿ ಇರಲಿ, ಗಂಟಲಲ್ಲಿ ಕೆಸ ಇರಲಿ ಹೋಗುತ್ತೆ. ಏನಂದರೆ ಇದನ್ನು ಡೈಲಿ ಈ ಥರ 1 ಕಪ್ಪು ಕುಡಿಯೋದಿದ್ರೆ ಡೈಲಿ ಬೆಳಗ್ಗೆ 1 ಕಪ್ಪು ಅಥವಾ ಸಂಜೆ 1 ಕಪ್ಪು ಕುಡಿಬೇಕು. 3 ಡೇಸ್ ಕುಡಿಬೇಕು. ಇಲ್ಲಾಂದರೆ ಹಾಫ್ ಕಪ್ ಬೇಕಿದ್ದು ಕುಡಿಬೋದು. ಯಾರಿಗೆ ಕೋಲ್ಡ್ ಆದಾಗ ಈ ಮನೆಮದ್ದು ಟ್ರೈ ಮಾಡಿ, 100% ವರ್ಕ್ ಆಗುತ್ತೆ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಯಾರ್ಯಾರಿಗೆ ಇಷ್ಟ ಆಯಿತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.